ನೋಡ್ರಪ್ಪ, ನಮ್ಮ 3ನೇ ವಾಟರ್ ಕ್ರಾಸಿಂಗ್ ಮುಗಿಸಿ ಮುಂದೆ ಹೋಗ್ತಾ ಇದ್ದೀವಿ. ಜಾಗ ನೋಡಿದ್ರು ಹೆಂಗೈತೆ, ಸೈಡಲ್ಲಿ ತೊರೆ ಹರಿತೈತೆ, ಪಕ್ಕದಲ್ಲೇ ನಾವು ಹರ್ಕೊಂಡು ಹೋಯ್ತಾ ಇದ್ದೀವಿ. 6 ಜನ ಹೀರೋಗಳು. ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಗುರು. ಥ್ಯಾಂಕ್ಸ್ ಟು ನಮ್ಮ ಬೆಳ್ಳಿಗೌಡ. ಅವ್ರು ಕರೆದಿರಲಿಲ್ಲ ಅಂದಿದ್ರೆ ಇಂಥ ಗ್ರೇಟ್ ಎಕ್ಸ್ಪೀರಿಯನ್ಸ್ ಆಗ್ತಿರಲಿಲ್ಲ. ಒಂದೊಂದು ಮುತ್ತು ಕಣೋ, ಒಂದೊಂದು ವಾಟರ್ ಕ್ರಾಸಿಂಗು ಒಂದೊಂದು ಮುತ್ತು. ಸರಿಯಾಗೈತಲ್ಲ ಗುರು ಇಲ್ಲಿ. ಇದು ಯಾಕೋ ಒಡ್ಸ್ಕೊತೈತೆ, ತಗ್ಲಾಕೊಂಡ್ವಿ. ಚೂರು ಮುಂದೆ ಹೋಗ್ರಿ. ತಗ್ಲಾಕೊಂಡ್ವಿ ಬಿಡು, ಇಲ್ಲಿ ಇನ್ನಿದನ್ನು ದಾಟಕ್ಕಾಗಲ್ಲ. ಓಕೆ, ಈಗ ನಮ್ಮ ಸರದಿ ಒಳಗೆ ಗುಳು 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 ಅಂತೈತೆ. ಹೋಗುತ್ತೆ. ತಳ್ಳಿ ತಳ್ಳಿ ತಳ್ಳಿ. ಹ್ಯಾಂಡ್ಲು ಬೆಂಡ್ ಮಾಡಬೇಡ. ಹಿಂದೆ ಎತ್ರಿ. ಮುಂದೆ ಎತ್ಬೇಕು. ಮುಂದೆ ವೀಲ್ ಎತ್ಬೇಕು. ಹಾಂ, ಮುಂದೆ ಬ್ರೋ. ವಿಡಿಯೋ ಬೇಡ, ಬನ್ನಿ ಬ್ರೋ, ಒಂಚೂರು ಕೈ ಹಾಕಿ. ಬರ್ತಾ ಇದೆ. ಸಾರಿ. ಎಳಿತಾನೆ ಇಲ್ಲ ಗುರು. ಮತ್ತೆ ನೀರು. ಎಷ್ಟು ನೀರು ಕುಡ್ದವಳೆ ನೋಡಿ ಮಿಲ್ಕಿ. ಟಯರ್ ಅಂತೂ ಹೆಂಗಾಗೈತೆ. ಮಣ್ಣು ತಿನ್ನೋದು ಅಂದರೆ ಇದೇನಾ? ನೋಡಿ ಸ್ನೇಹಿತರೆ, ಸಕ್ಸಸ್ಫುಲ್ಲಿ 4 ವಾಟರ್ ಕ್ರಾಸಿಂಗ್ ಮುಗೀತು. ನೆಕ್ಸ್ಟ್ ಇನ್ನೂ ಎಷ್ಟಿದೆಯೋ ಇಲ್ಲೋ ಗೊತ್ತಿಲ್ಲ. ಇಲ್ಲೇನಾದ್ರು ಮಧ್ಯ ತಗ್ಲಾಕೊಂಡ್ರೆ ಶಿವಾಯ ನಮಃ ನ್ಯೂಸಲ್ಲಿ ಬರ್ತೀವಿ ಗ್ಯಾರಂಟಿ. ಆಲ್ರೈಟ್, ನಡೀರಿ. 4ನೇ ವಾಟರ್ ಕ್ರಾಸಿಂಗ್ ಮುಗೀತು. ಮಂಚಿನಬೆಲೆ ಆ ಕಡೆ ಹೋಗ್ಬೇಕು. ಅಲ್ಲಿ ಹೋಗ್ತಾವೆ ನೋಡಿ ದಂಡುಪಾಳ್ಯ ಗ್ಯಾಂಗು. ಇಲ್ಲೊಂದು ವಾಟರ್ ಕ್ರಾಸಿಂಗ್ ಐತಂತೆ. ಮುಗಿಸ್ಕೊಂಡು ವಾಪಸ್ ಬಂದು ಮಂಚಿನಬೆಲೆ ಡ್ಯಾಮ್ಗೆ ಹೋಗ್ಬಿಟ್ರೆ, ಯಪ್ಪ ಇದನ್ನು 2 ಸಲ ಕವರ್ ಮಾಡೋದು ಕಷ್ಟಪ್ಪ. ಓ ಆವಾಗಲೇ ಕ್ಲಚ್ ಪ್ಲೇಟು ಸ್ಟ್ರಕ್ ಆಗೋಯ್ತು ಅಂದ್ಕೊಂಡೆ ಈ 4th ವಾಟರ್ ಕ್ರಾಸಿಂಗಲ್ಲಿ. ಬಟ್ ಏನೂ ಆಗಲಿಲ್ಲ ಸದ್ಯ. ತುಂಬ ಸಮಯದ ನಂತರ ಪೀಸ್ಫುಲ್ ಆಗಿದೆ ಇದು. ಮ್ಯೂಸಿಷಿಯನ್ಸ್ ಕೊಟ್ಟಂಡಮ್ಮ. ಓಹೋ, ಬ್ರೇಸ್ ದಿಸ್ ಗೈಸ್. 5ನೇ ವಾಟರ್ ಕ್ರಾಸಿಂಗ್ ಬಂತು. ಇವತ್ತಿನ 5ನೇ ವಾಟರ್ ಕ್ರಾಸಿಂಗ್. ಯಾವುದೋ ಕೆರೆ ಮೇಲಿದ್ದಂಗೆ ಐತೆ. ಕಾರ್ ಕ್ರಾಸಿಂಗು ತೋರಿಸ್ತಾ ಇದೀವಿ ನೋಡ್ರಪ್ಪ. ವಾಲಿಸ್ ಓಹ್, ಫುಲ್ ರೈಟ್ ಹೊಡಿತಾವ್ರೆ. ಆರಾಮಾಗಿ ಹೋದ್ರೆ ಅವರು. ಓಕೆ, ರೂಟ್ ತೋರ್ಸವ್ರೆ. ಹೋಗಿ ಬರೋಣ. ಈ ಕ್ರಾಸಿಂಗಲ್ಲಿ ನನ್ನ ಗಾಡಿನೇ ಫಸ್ಟ್ ಹೋಗ್ತೈತೆ. ಎಲ್ಲೂ ನಿಲ್ಸಂಗಿಲ್ಲ, ಕಾಲೇ ಸಿಗ್ತಾ ಇಲ್ಲ, ಮುಳುಗ್ಬಿಟ್ಟೈತೆ.
ಐತೆ ಈ ಕಡೆಗೆ. ಇಲ್ಲೊಂದು ಸ್ವಲ್ಪ ಫೋರ್ಸ್ ಐತೆ. ಬಂತು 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 ಬಂತು. ಇದೊಂದು ರೋಟೀನ್ ಆಗೋಯ್ತಲ್ಲ. ನಮ್ಮ ಗಾಡಿ ಒಳ್ಳೆ ಬಾವಿಗೆ ಬಿದ್ದಾಗ ನೀರು ಕುಡಿದಿರ್ತಾರಲ್ಲ ಹಂಗೆ ಕುಡಿತಾನೆ ಐತೆ. ಸೊ ಈಗ ಸೀನ್ ಏನಪ್ಪ ಅಂದರೆ ಎರಡೇ ಗಾಡಿ ನಾವು ಕ್ರಾಸ್ ಮಾಡಿರೋದು ಈ ಕಡೆಗೆ. ಎಲ್ಲ ಅಲ್ಲೇ ಆರಾಮಾಗಿ ಕೂತ್ಕೊಂಡ್ಬಿಟ್ಟವ್ರೆ. ಬೆಳ್ಳಿಗೌಡ್ರು ಒಂದು 4-5 ಸಲ ಮಾಡಿರೋದ್ರಿಂದ ಸಾಕು ಅಂತ ನಾವಿಬ್ಬರೂ ಆ ಕಡೆ ಹಾಕ್ಬಿಟ್ಟು ಶೂ ಅಲ್ಲಿ ಒಂದು 4 kg ಮಣ್ಣು ಸಿಗಾಕೊಂಡೈತೆ. ಶೂ ಎಲ್ಲ ಕ್ಲೀನ್ ಮಾಡಿ ರೈಡಿಂಗ್ ಜಾಕೆಟ್ ಎಲ್ಲ ಸ್ವಲ್ಪ ಡ್ರೈ ಮಾಡಿಕೊಂಡು ಹೊಟ್ಬಿಡೋದೆ ಇವಾಗ. ಕಮಂಬ್ರೋ ಅಷ್ಟೊಂದು ಕಷ್ಟ ಆಗ್ತೈತಾ? ಈ ರೈಟಿಂದ ಹೋಗಿ ಹಿಂಗೆ ಹೋಗ್ಬೇಕು, ಅಲ್ಲಿ ಗಾಡಿ ರೈಟ್ಗೆ ಹೋಗ್ತೈತೆ. ಓಕೆ, ಎತ್ಕೋತಾರೆ. ಈಗ ನಮ್ಮ ಸಮಯ. ಅಷ್ಟೊಂದು ಕಷ್ಟ ಆಯ್ತಾ? ಹೋಗ್ಲಾ ಬೇಡವಾ? ವೆಯ್ಟ್ ಮಾಡೋಣ ಇಲ್ಲ ಸಿಗಾಕೊಳ್ಳೋಣ. ಹೋಯ್ತು ಹೆಂಗೋ. ಯೂಟ್ಯೂಬ್ ಹಿಂಗೆ ಎಕ್ಸ್ಪಲ್ಸ್ಗಿಂತ ಆರಾಮಾಗಿ ಬಂದ್ಬಿಡ್ತು. ನೀರು ಹೋಗಿಲ್ಲ ಈ ಸಲ. ಆಲ್ ರೈಟ್, ನಮ್ಮ 5ನೇ ಮತ್ತು ಮೋಸ್ಟ್ ಪ್ರಾಬಬ್ಲಿ ಕೊನೆಯ ವಾಟರ್ ಕ್ರಾಸಿಂಗ್ನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಹೋಗೋದು ಎಲ್ಲೋಗ್ತೀವಿ? ಈಗೊಂದು ಮಾತಾಡ್ಕೊಂಡಿದ್ದೀವಿ ಗುರು, ಜಾಗ ಹೇಳಿದ್ರೆ ಸುಮ್ಮನೆ ಬಂದು ಇಲ್ಲೂ ಗಬ್ಬೆ ಬರೆಸ್ತಾರೆ ಅಂತ. ಜಾಗ ಹೇಳೋದ ಬೇಡವಾ ನೋಡೋಣ, ಸ್ವಲ್ಪ ಸೀಕ್ರೆಟಾಗಿ ಇಡೋಣ. ಬಂದರೂ ನಾವು ಜಾಗ ಹೇಳಿದ್ರೂ ಹುಡ್ಕೋದು ಕಷ್ಟ ಇದೆ, ಸಿಕ್ಕಾಪಟ್ಟೆ ಕಷ್ಟ ಇದೆ ಇದು. ಯಾಕೆ ಅಂದರೆ ತುಂಬ ರಿಮೋಟಲ್ಲಿ ಐತೆ. ಒಂದು 4-5 ಸಲ ಬಂದಿರೋರೆ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಹುಡುಗರಿಗೆ ಬಾಯ್ ಹೇಳೋಣ. ಬಾಯ್ ಬಾಯ್. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಆಫ್ ರೋಡಿಂಗ್ನ ನೋಡಿ ಹಿಂಗೆ ಕೊಚ್ಚಲೆಲ್ಲ ಆರಿಸ್ಕೊಂಡು ಹೆಂಗೆ ಹೋಗ್ತಾಯಿದ್ದೀವಿ. ಈ ಥರ ಇನ್ನಷ್ಟು ವಿಡಿಯೋ ನಿಮಗೆ ಬೇಕು ಅಂದರೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಮ್ಮ ಗಡ್ಡಪ್ಪ ಹೇಳ್ತಾರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.